ಅಜ್ಜಿ, ನಮ್ಮ ಅತ್ತೆಗೆ ನೀ ಓಟ್ ಹಾಕ್ಬೇಕು ನೀವೆಲ್ರೂನುವೆ. ನಮ್ಮ ಅತ್ತೆನ ಎಲೆಕ್ಷನ್ ನಿಲ್ಸಿದೀನಿ, ಸರಿನಾ? ನೋಡವ, ಹಿಂಗ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಈ ಅಜ್ಜಿ ಏನಪ್ಪ ಹಿಂಗಂತದೆ ಅಂತ. ನಮ್ಮೂರಾಗ ಎಲ್ಲನೂ ದೊಡ್ಡ ದೊಡ್ಡ ಮನುಷ್ಯರು ಹೇಳ್ದಂಗೆ ಏನ್ ಯಾಕೆ ಹೇಳೋದು? ಹಾ, ಜನರು ಎಲ್ಲ ಇನ್ನೂ ಹಂಗೋ ಹಿಂಗೋ ಹಂಗೋ ಹಿಂಗೋ ಅಂತ ಇರ್ತಾರೆ. ಜನರು ಎಲ್ಲ ನಾವು ಹೇಳ್ದಂಗೆ ಕೇಳಬೇಕು ಅಂದ್ರೆ ಭಾಳ ಕಷ್ಟ ಆಯ್ತದೆ. ನಿಮ್ಮ ಅತ್ತೆ ನಿಲ್ಸಿರೋದಕ್ಕೆ ನನಗೇನು ಬೇಜಾರು ಅಂತ ಹೇಳ್ತಿಲ್ಲ. ನಿಮ್ಮ ಅತ್ತೆ ನಿಲ್ಸಿರೋದೆಲ್ಲ ಒಳ್ಳೇದೇನೆಯ, ಎಲೆಕ್ಷನ್ ನಿಲ್ಸಿರೋದು ಎಲ್ಲನೂ ನಾನು ಬೇಜಾರು ಅಂತ ಹೇಳ್ತಿಲ್ಲ. ಆದರೆ ಏನು ಹೇಳ್ತೀನಿ ಅಂದರೆ, ಆ ಭದ್ರಮ್ಮನ ಮುಂದೆ ಗೆಲ್ಲೋದೆಲ್ಲನೂ ಸುಳ್ಳು ಅಂತ ಹೇಳ್ತಿದ್ದೀನಿ ಅಷ್ಟೇನಿಯ. ಸುಮ್ಕೆ ಮಾನ ಮರುವದಿ ಅದು ಇದು ಎಲ್ಲ ಕಳ್ಕೊಂಡು ಸುಮ್ಕೇನಿಯ ಬೀದಿಗೆ ಬೀಳ್ಬೇಕಾಯ್ತದೆ. ಅಷ್ಟು ಮಾನ ಮರುವದಿ ಎಲ್ಲನೂ ಹೋಯ್ತದೆ. ಇದ್ರಾಗೆಲ್ಲ ಊರಾಗೆಲ್ಲನೂ ರಾಜಕೀಯ ಶಾಣೆ ಕಣಮು. ನೀನು ಏನು ಮಾಡಿದ್ರು ಜನ ಹಾಕೋರ್ಗೆ ನೀನೆಯ ಓಟುಗಳು ಹಾಕೋದು. ಇಲ್ಲ ಅಂತಂದರೆ ಅವ್ರು ಯಾರಿಗೂ ಹಾಕೋದಿಲ್ಲ. ಈಗ ನಾನು ಹಾಕೋದಿಲ್ಲ ಅಂತ ಹೇಳ್ತಿಲ್ಲ. ನನಗೆ ಜಯಕ್ಕ ಮೊದಲಿಂದನೂ ಗೊತ್ತು, ನಾನು ಹಾಕ್ತೀನಿ ಬಿಡು. ಆದರೆ ಬ್ಯಾರ್ಯಾರ ಕತೆ ಯೋಚನೆ ಮಾಡು. ಏನಜ್ಜಿ, ಎಲ್ರೂ ಹಿಂಗೆ ಹೇಳಿದ್ರೆ ಗೆಲ್ಲದ ಹೆಂಗೆ ಅಂತ ಹೇಳ್ಬಿಟ್ಟು ನನಗಂತೂ ಅರ್ಥನೇ ಆಯ್ತಿಲ್ಲ. ಸರಿ ಬಿಡಿ, ಹಣೆ ಬರಹದಾಗ ಏನಿರ್ತದೋ ಅದೇ ನೀನೇ ಆಗೋದು. ಹಣೆ ಬರಹದಾಗ ನಮ್ಮ ಅತ್ತೆ ಗೆಲ್ಲಬೇಕು ಅಂತ ಬರೆದಿದ್ರೆ ನಮ್ಮ ಅತ್ತೆ ಗೆದ್ದೇ ಗೆಲ್ತದೆ. ಸೋಲ ಮಾತೇನೆಯೇ ಇಲ್ಲ. ನೋಡೋಣ, ಮುಂದಕ್ಕೆಲ್ಲನೂ ಟೇಮ್ ಬರ್ತದೆ. ಏನೋ ಅಂತಾರಲ್ಲಮ್ಮ, ಯಾಳ್ಗಡೆಯಿಂದ ದೇವ್ರ ಆಶೀರ್ವಾದ ಮಾಡ್ಬೇಕಷ್ಟೇನೆಯ. ಆಯ್ತು ಬಿಡಜ್ಜಿ, ನೋಡೋಣ ಏನಾಯ್ತದೋ ಅದಾಗಲಿ. ನಾನೇನು ಶಾನೆ ತಲೆ ಕೆಡಿಸ್ಕೊಳಕ್ಕಿಲ್ಲ. ಸರಿ ಕಣವ. ಅಯ್ಯೋ, ನಿಲ್ಸದೆಲ್ಲ ನಮ್ಮ ಅತ್ತೆನ. ಅಯ್ಯೋ, ನಿಂತ್ಕ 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 ಅಂತ ಹೇಳ್ಬಿಟ್ಟು ನಿಲ್ಲಿಸ್ಬಿಟ್ಟೆ. ಇವಾಗ ನೋಡಿದ್ರೆ ಎಲ್ಲ ಇದೇ ಮಾತು ಹೇಳ್ತಾರೆ, ಗೆಲ್ಲಲ್ಲ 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 ಅಂತ. ಒಬ್ರು ಹೇಳಿದ್ರೆ ಏನೋ ಸರಿ ಅನ್ಬೋದು, ಆದ್ರೆ ಊರಾಗಿರೋರೆಲ್ಲನೂ ಇದೇ ಮಾತು ಹೇಳಿದ್ರೆ ಹೆಂಗಪ್ಪ ಶಿವ? ಊರಾಗಿರೋರೆಲ್ಲನೂ ಗೆಲ್ಲಲ್ಲ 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 ಅಂತಾನೆ ಹೇಳ್ತಾವ್ರಲ್ಲ. ಈ ನಿಲ್ಲಿಸ್ಬಿಟ್ಟು ನಾನೇನೋ ಕೆಪ್ ಕೆಲಸ ಮಾಡ್ಬಿಟ್ನ. ಊರಾಗ ಯಾಕೆ ಯಾರು ನಮಗೆ ಸಪೋರ್ಟ್ ಮಾಡೋದಿಲ್ಲ? ಆ ಭದ್ರಮ್ಮ ಅಂತದ್ ಏನು ಮಡಿಕೊಂಡವಳೆ ಅಂತ ಹೇಳ್ಬಿಟ್ಟು ಅವಳಿಗೆ ಏನೇ ಸಪೋರ್ಟ್ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಏನ್ ಪದು ಡಾರ್ಲಿಂಗ್, ಇಷ್ಟೊಂದು ಬೇಜಾರಾಗಿದೆಯಾ? ಮಿತ್ರ, ನೀನ್ ಬಂದಿದ್ದು ಒಳ್ಳೇದೇನೇ ಆಯ್ತು ಮಿತ್ರ. ನನಗೆ ಯಾಕೋ ಬೇಜಾರಾಯ್ತೈತೆ. ಜೀವನದಾಗ ಮೊದಲನೇ ಕಿತ ದೊಡ್ಡ ತೆಪ್ಪು ಕೆಲಸ ಮಾಡ್ಬಿಟ್ಟೆ. ಮೊದಲನೇ ಕಿತ ಅಲ್ಲ, ಎರಡನೇ ಕಿತ. ಎರಡನೇ ಕಿತ್ತನ? ಯಾಕೆ ಪದ್ದು? ಮೊದಲನೇ ಕಿತ ನನ್ನ ಗಂಡನ್ನ ನಾನು ಶಾನೆ ಇಷ್ಟಪಡ್ತಾನೆ ಅಂತ ಹೇಳ್ಬಿಟ್ಟು ನೆಂಬಿಟ್ಟು ಮುದೆ ಮಾಡ್ಕೊಂಡೆ. ಎರಡನೇ ಕಿತ ನಮ್ಮ ಅತ್ತೆನ ಎಲೆಕ್ಷನ್ ನಿಲ್ಲಿಸಿ ತೆಪ್ಪು ಮಾಡ್ಬಿಟ್ಟೆ. ಊರಾಗಿರೋ ಗಂಡುಗಳೆಲ್ಲನೂ ಹೆಂಡತಿಗಳನ್ನ ಚೆನ್ನಾಗಿ ನೋಡ್ಕೊಂಡು ಹೆಂಡತಿಗಳ ಕಡೆ ಸಪೋರ್ಟ್ ಮಾಡ್ತಾರೆ. ಎಂತೆಂಥರೋ ಸಪೋರ್ಟ್ ಮಾಡ್ತಾರೆ. ನನ್ನ ಗಂಡ ಮಾತ್ರ ಸಪೋರ್ಟ್ ಮಾಡಕ್ಕಿಲ್ವೇ? ಅದಕ್ಕೆ ಅಲ್ವಾ ಪದ್ದು ನಾನಿರೋದು, ನಿನಗೆ ಸಪೋರ್ಟ್ ಮಾಡಕ್ಕೆ ಅಂತ ನೆನೆಯ. ನೀನ್ ತಲೆ ಕೆಡಿಸ್ಕೋಬೇಡ. ಈಗ ಎಲೆಕ್ಷನ್ ನಿನಗೆ ಅಷ್ಟೊಂದು ತಲೆ ಕೆಟ್ಟೋಗ್ಬಿಟ್ಟೈತಾ? ಕೇಳ್ತೀಯಲ್ಲ ಮಿತ್ರ, ಸೋತೋಯ್ತೀನಿ ಅಂತ ಕಣ್ಮುಂದೆ ಗೊತ್ತಿದ್ರೆ ಹೆಂಗಿರ್ತದ ನೀನೇ ಯೋಚನೆ ಮಾಡು. ನನಗೆ ಸೋತೋಯ್ತೀನಿ ಅಂತ ಕಣ್ಮುಂದೆ ಹಂಗೆ ಕಾಣಿಸ್ತೈತೆ. ನನ್ನ ಪಕ್ಕ ನಮ್ಮ ಅತ್ತೆ ನಾನು ಸೋಲಿಸ್ಬಿಟ್ಟು ನಮ್ಮ ಅತ್ತೆ ನನ್ನ ಮ್ಯಾಲೆ ಇಕ್ಕೊಂಡ್ರೆ ನಂಬಿಕೆ ಎಲ್ಲ ಕಳ್ಕೊಬಿಡ್ತೀನಿ ನಾನಂತೂನುವೆ. ನಾನು ನಿನಗೊಂದು ಐಡಿಯಾ ಹೇಳ. ಹಾ, ಹೇಳು ಮಿತ್ರ. ಮತ್ತೆ ಇವಾಗ ಗೌಡ್ರವರಲ್ಲ ಊರಾಗೆ, ಅವ್ರ ಮನೆ ಹತ್ರ ಹೋಗು. ಆ ಗೌಡ್ರು ಮನೆ ಹತ್ರ ಹೋಗ್ಬಿಟ್ಟು ಏನಂತ ಏನು ನೀನು ಹೇಳೋ ಅವಶ್ಯಕತೆನೇ ಇಲ್ಲ. ಅಯ್ಯಪ್ಪ ನಿನ್ನ ಕಡೆ ಏನೇ ಸಪೋರ್ಟ್ ಮಾಡ್ತಾನೆ, ಆದರೆ ಒಂಚೂರು ನೀನು ಹಂಗೋ ಹಿಂಗೋ ಮಾತಾಡ್ಬೇಕಷ್ಟೇ ನೀನಿಯ. ಅಂದ್ರೆ ಅರ್ಥ ಆಗ್ಲಿಲ್ಲ. ಊರ್ ಗೌಡ್ರು ಮಗಳನ್ನ ಭದ್ರಮ್ಮನ ಮಗನ್ ಕೊಟ್ಬಿಟ್ಟು ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಪಿಲಾನುವೆ ನಡೆದಿತ್ತು. ಅಯ್ಯಪ್ಪಂಗೂ ಬಹಳ ಇಷ್ಟ ಇತ್ತು. ಸರಿ ಆಯಿತು ಅಂತ ಎಲ್ಲ ಒಪ್ಪಿಗೆನುವೆ ನಡೆದಿತ್ತು. ಆದರೆ ಕೊನೆಗೆ ಭದ್ರಮ್ಮನ ಮಗ ಓಡೋಗ್ಬಿಟ್ಟು ಲವ್ ಮ್ಯಾರೇಜ್ ಮಾಡ್ಕೊಂಬಿಟ್ಟು ಬಂದವನೆ. ಈಗ ಆ ಗೌಡ್ರು ಊರ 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 ಅಂತ ಬೆಂಕಿ ಉರ್ದಂಗೆ ಉರಿತಾವನೆ. ಆ ಬೆಂಕಿಗೆ ತುಪ್ಪ ಸುರಿದ್ಬಿಟ್ರೆ ಎಲೆಕ್ಷನಾಗೆ ಅರ್ಧ ಒಟ್ಟುಗಳು ನಿಮಗೆ ಬಿದ್ದಂಗೆನೇನಿಯ. ಭದ್ರಮ್ಮನ ಮಗ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟು ಆಗ್ಲೇನೇನಿಯಾ? ಹೌದು ಡಾರ್ಲಿಂಗ್, ಹಿಂಗ್ ಭದ್ರಮ್ಮನ ಮಗ ಮದುವೆ ಮಾಡ್ಕೊಂಡ ಬುಟ್ನ ಅದೆಲ್ಲ ನಿನಗ್ ಬೇಕಾಗಿಲ್ಲ. ನಿನಗ್ ಬೇಕಾಗಿರೋದೇನು, ಆ ಯಪ್ಪನ ಹತ್ರ ಹೋಗ್ಬಿಟ್ಟು ನಿನ್ ಬ್ಯಾಳೆ ಬೇಯಿಸ್ಕೋಬೇಕಷ್ಟೇ ಏನಿಯ. ಈಗ ಯಪ್ಪ ಭಾಳ ಬೇಜಾರ ಕೂತಿರ್ತಾನೆ. ನೀನು ಹೋಗಿ ಆ ಉರಿತಾವನಲ್ಲ ಬೆಂಕಿ, ಅದಕ್ಕೊಂಚೂರು ತುಪ್ಪ ಸುರಿ. ಅಯ್ಯೋ ಇಂಥ ಕೆಲಸ ಮಾಡಬಾರ್ದಾಗಿತ್ತು ಆ ಭದ್ರಮ್ಮ ಅಂತ ಒಂಚೂರು ಹೋಗಿ ತುಪ್ಪ ಸುರಿ. ಮುಂದೆ ಏನಾಯ್ತದೆ ಅಂತ ನೀನು ನೋಡಿವಂತೆ. ಬಾ ಸುಮ್ಕೇನೆನಿಯ, ಯೋಚನೆ ಮಾಡ್ಕೊಂಡು ಕುಂತ್ಕೋಬಾರ್ದು ಪದ್ದು. ಪ್ರಾಬ್ಲಮ್ ಬಂದಾಗ ಪೇಸ್ ಮಾಡಬೇಕು. ಬಾ ನೀನು ನನ್ನ ಜೊತೆ. ಹಾ, ಹೌದಾ? ಹಂಗಾರೆ ಆ ಅಪ್ಪನ ಅರ್ಧ ಒಟ್ಟುಗಳೆಲ್ಲ ನಮ್ಗೆ ಬೀಳ್ತವೆ ಅಂತೀಯಾ? ಬರೀ ಬೀಳ್ತದೆ ಅಂತನ? ಬೀಳ್ತದೆ. ಬಾ ನೀನು ಸುಮ್ಕೇನೆನಿಯ. ಆ ಮನಿಯಾಳ್ ಬದ್ರಿ ಕೊನೆಗೊಂದ್ವೆ ಕೈ ಎತ್ಬಿಟ್ಲಲ್ಲ ಮನಿಯಾಳ್ ಬದ್ರಿ. ನನ್ನ ಮಗನ ಹಂಗೆ ಒಪ್ಪಿಸ್ತೀನಿ ಹಿಂಗೆ ಒಪ್ಪಿಸ್ತೀನಿ, ನನ್ನ ಮಗ ನನ್ನ ಮಾತು ಮೀರೋದಿಲ್ಲ, ನನ್ನ ಮಗ ಹಂಗೆ ನನ್ನ ಮಗ ಹಿಂಗೆ ಅಂತ ಕುಂಗ್ತಾ ಇದ್ಲು. ಈಗ ನೋಡು ಎಲ್ಲ ಹೆಂಗಾಯ್ತು ಅಂತ ಹೇಳ್ಬಿಟ್ಟು ಅವಳಿಂದ ನನ್ನ ಮನೆಯಾಗೆ ನನ್ನ ಮಾನ ಮರ್ವದಿ ಎಲ್ಲ ಹೊಂಟೋಯ್ತು. ಊರಾಗ ನಾನೇನು ತಲೆ ಎತ್ಕೊಂಡು ತಿರ್ಗಾಕಾಯ್ತದ? ನನ್ನ ಮಗಳು ಮದುವೆನ ಹೆಂಗೋ ಫಿಕ್ಸ್ ಮಾಡ್ಬಿಟ್ಟಿದ್ದೆ, ಆದರೆ ಭದ್ರಮ್ಮನ ಮಗ ಹಾಳು ಮಾಡಾಕ್ಬಿಟ್ಟ. ಥು,
ಭದ್ರಮ್ಮನಿಗೂ ಇಷ್ಟ ಇತ್ತು. ಆದ್ರೆ ಅವ್ರ ಮಗನೇನಿಯೇ ಎಲ್ಲ ಹಾಳು ಮಾಡಿದ್ದು ಅಂತ ಹೇಳಿದ್ರೆ ನಾನು ಹೆಂಗ್ ಸುಮ್ಮನೆ ಬಿಡಕ್ಕಾಯ್ತದೆ? ಹಾ, ಥು. ಗೌಡ್ರೆ, ಓ ಪದ್ದು, ಬಾಮ್ಮ ಕುಂತ್ಕ ಬಾ. ಅಯ್ಯೋ, ನಿಮ್ ವಿಷಯ ಗೊತ್ತಾಯ್ತು ನನಗೂನುವೆ. ನಾವು ನಿಮ್ಮ ಮಗಳದನುವೆ ಭದ್ರಮ್ಮನ ಮಗಂದುನುವೆ ಇಬ್ರದ್ದು ಜೋರಾಗಿ ಮದ್ವೆ ನಡೀತದೆ ಅಂತ ಏನೇನೋ ಆಸೆ ಇಟ್ಕೊಂಡಿದ್ನಲ್ಲ ಗೌಡ್ರೆ. ಇಡೀ ಊರ್ಗೇನೇನಿಯ ಗೊತ್ತು. ನಿಮ್ಮ ಮಗಳದು ಮದ್ವೆ ಅಂತ ಹೇಳ್ಬಿಟ್ಟು ಭದ್ರಮ್ಮನ ಮಗನ ಜೊತೆ. ಇವಾಗ ಎಲ್ಲನೂ ಆ ಭದ್ರಮ್ಮ ಒಂದೇ ಹಿತನೇನಿಯ ಎಲ್ಲನೂ ಮುರಿದಾಕ್ಬಿಟ್ಟು ನೀರ್ ಚೆಲ್ದಂಗ್ ಮಾಡ್ಬಿಟ್ಲಲ್ಲ. ಥೋ, ನನಗಂತೂ ಅಮ್ಮ ಇಂಥ ಕೆಲಸ ಮಾಡಬಾರ್ದಾಗಿತ್ತು ಅಂತ ಅನ್ನಿಸ್ತಾ ಐತೆ. ಏನ್ ಮಾಡ್ತೀಯ? ನನ್ನ ಹಣೆ ಬರ್ಕೋಕೆ ಎಲ್ರಿಗೂ ಹೇಳ್ಕೊಂಬಿಟ್ಟು ಬಂದ್ಬಿಟ್ಟಿದ್ದೆ ನಾನಂತೂ. ನನ್ನ ಮಗಳು ಮದ್ವೆ ಅಂತ ಹೇಳ್ಬಿಟ್ಟು ಎಲ್ಲ ಆಳ್ ಬಿದ್ದು ಬೆಂಕಿ ಬಿದ್ಬಿಟ್ಟು ಹೋಗ್ಬಿಟ್ಟೈತೆ. ಈಗ ಏನ್ ಮಾಡಕ್ಕಾಯ್ತದೆ? ಅನ್ಭವಿಸ್ಕೊಂಡು ಸಾಯ್ಬೇಕಷ್ಟೇ ನೆನೆಯ. ಬಿಡಮ್ಮ, ಹಣೆ ಬರದಾಗೆ ಇಷ್ಟೇ ಇತ್ತು ಅನ್ನಿಸ್ತದೆ. ಅಯ್ಯೋ ಗೌಡ್ರೆ, ನೀವು ಹಿಂಗ ಅನ್ಬೇಡ್ರಿ. ಆ ಭದ್ರಮ್ಮಂಗೆ ಎಲ್ಲ ವಿಷಯನೂ ಗೊತ್ತಿದ್ರು ಬೇಕಂತ ನಾಟಕ ಮಾಡೋಳೆ. ಮಗ ಪಿರುತಿ ಮಾಡ್ತಾವನೆ ಅಂತ ಗೊತ್ತಿದ್ರು ಅಯ್ಯೋ ಬಿಡು ಏನಂತೆ ಅಂತ ಹೇಳ್ಬಿಟ್ಟು ನಿಮ್ಮ ಮಗಳು ಕೊಟ್ಬಿಟ್ಟು ಮದುವೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲೆಕ್ಷನ್ಗೋಸ್ಕರ ಹಿಂಗೆಲ್ಲನೂ ನಿಮ್ಗೆ ನೆನೆಯ ಮದುವೆ ಮಾಡ್ಕೊಡ್ತೀವಿ ಅಂತ ಸುಮ್ಮನೆ ಡೌ ಮಾಡೋಳೆ. ಆಮ್ಯಾಕಿಂದ ನೋಡಿ ಮಗನ ಮದುವೆ ಆಯಿತು. ಏನೇ ಹೇಳಿ, ಆ ಭದ್ರಮ್ಮ ನಿಮಗೆ ಮಾಡಿದ್ದು ಎಲ್ಲನೂ ಭಾಳ ದೊಡ್ಡ ಮೋಸ ನೆನೆಯ. ದೇವ್ರಣೆ, ಎಂಥ ಹೆಣ್ಮಕ್ಳುಗನಾಗ್ಲಿ ಇಂಥ ಮೋಸ ನಡಿಬಾರ್ದು ಅನ್ನೋದೇ ನನ್ನ ಆಸೆ ಗೌಡ್ರೆ. ಹೌದು ಕಣ್ಪದ್ದು, ಆಯಮ್ಮನಿಂದನೇ ಎಲ್ಲನೂ ಆಗಿದ್ದು. ಅವಳು ನ್ಯಾಯವಾಗಿ ನೆಟ್ಟಗಿದ್ದಿದ್ರೆ ಇಂಥ ಪರಿಸ್ಥಿತಿ ಬತ್ತನೇನೇ ಇರಲಿಲ್ಲ. ನನಗೂ ನನ್ನ ಮಗಳಿಗೂ ಒಪ್ಕೊಬಿಟ್ಲು. ನಿಮ್ಗೆ ಯಾಕೆ ಅಂತ ಹೇಳ್ಬಿಟ್ಟು ಮಗ ಬುದ್ಧಿ ಅವಳು ಮಾತು ಕೇಳಲ್ಲ ಅಂತ ಗೊತ್ತಾದ್ಮೇಲೆ ಸುಮ್ಮನೆ ಇರಬೇಕಿತ್ತು. ಅವಳು ಸುಮ್ಮನೆ ಇರಲಿಲ್ಲ. ದೊಡ್ಡದಾಗೆ ಏನೋನುವೆ ನನ್ನ ಮಾತು ಕೇಳ್ತಾನೆ, ನನ್ನ ಮಗ ದೊಡ್ಡ ಸಾಚ ಅಂತ ಹೇಳ್ಬಿಟ್ಟು ನಿಮ್ಗೆ ಯಾಕೆ ನಾನು ಇದೀನಲ್ಲ ಅಂತ ಹೇಳ್ಬಿಟ್ಟು ನನಗೆ ಎಲ್ಲ ಮೋಸ ಮಾಡ್ಬಿಟ್ಲು ಕಣವ. ದೊಡ್ಡ ಮೋಸಗಾತಿ ಅವಳಂತೂ. ಎಂಥೋಳಿರ್ಬೇಡ, ಹೇ ಬಿಡತ್ತೆ. ನೀವು ಹೋಗಿ ಅಂಥೊಳಗೆ ಸಪೋರ್ಟ್ ಮಾಡ್ತಿದ್ದೀರ ನೀವಂತೂ. ನೀವು ಏನೇ ಆಗಲಿ ಅವ್ರ ಕಡೆಯಿಂದ ತಲೆ ಎತ್ತುನ್ವೆ ನೋಡಕ್ಕೆ ಹೋಗ್ಬೇಡ್ರಿ ಗೌಡ್ರೆ. ನಿಜವಾಗೂ ಬಿಟ್ಬಿಟ್ರೆ ಆಗಿದ್ದಾಯ್ತು. ನಿಮ್ಮ ಮಗಳಿಗೆ ಒಳ್ಳೆ ಹುಡುಗ ನುಡಿಕೊಬಿಟ್ಟು ಬಂದು ನಾನು ಮದುವೆ ಮಾಡಿಸ್ತೀನಿ, ನೀವು ಸುಮ್ಕಿರ್ರಿ. ನಾನು ಬೇರೆ ಯಾವ ಉದ್ದೇಶಕ್ಕೂ ಬರಲಿಲ್ಲ. ಪಾಪ ನೀವು ಬೇಜಾರು ಮಾಡ್ಕೊಂಡಿರ್ತೀರಲ್ಲ, ಅದಕ್ಕೆ ಓಸಿ ಸಮಾಧಾನ ಮಾಡೋಗನಿ ಅಂತ ಬಂದೆ. ಏನು ನಾವು ಬೇರೆ ಅಲ್ಲ, ನೀವು ಬೇರೆ ಅಲ್ಲ. ನಿಮ್ಮನ್ನು ನೋಡ್ರೆ ನನಗೆ ಅಯ್ಯೋ ಅನ್ನಿಸ್ತದೆ. ಇಂಥ ಮೋಸನ ಮಾಡೋದ ಭದ್ರಮ್ಮ? ನನಗೆ ಮೋಸ ಮಾಡ್ಬಿಟ್ಟಿದ್ರೆ ಅವಳ ಮಕ್ಕನು ನೋಡ್ತಿರ್ಲಿಲ್ಲ ನಾನಂತೂ. ಈಗ ನಾನೇನಾದ್ರೂ ಅವಳ ಮಕ ನೋಡ್ತೀನಿ ಅಂತ ಅನ್ಕೊಂಡೆನಮ್ಮ, ಅವಳು ಮಕದ ಕಡೆ ತಿರುಗು ನೋಡಕ್ಕಿಲ್ಲ ಬಿಡು ನಾನಂತೂ. ಅವಳ ಮಕ ನೋಡಕ್ ಹೋಗಿ ದೊರಿದ್ದಳು ಮಕವ. ನನಗೆ ಅವಳಂದ್ರೆ ನೀ ಅಸಹ್ಯ ಆಗೋತಾ ಕುಂತ್ಬಿಟ್ಟೈತೆ. ನನ್ನ ಮಗಳು ಗೊಳೋ ಅಂತ ಹೇಳ್ತಾಳ್ಕಣವ ಒಳಗಡೆ. ಅಯ್ಯೋ ಬೇಜಾರಾಯ್ತದೆ. ನನ್ನ ಮಗಳಿಗೆ ನಾನೇನಿಯ ಒಳ್ಳೆ ಹುಡುಗ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ತಲೆ ಕೆಡಿಸ್ಬಿಟ್ಟು ಒಪ್ಸ್ಬಿಟ್ಟಿದ್ದೆ. ಎಲ್ಲ ಹಿಂಗಾಗೋಯ್ತು. ಹೇಳುದ್ನಲ್ಲ ಗೌಡ್ರೆ, ಒಳ್ಳೆ ಹುಡುಗನ ಕರ್ಕೊಂಬಿಟ್ಟು ಬಂದು ಮದುವೆ ಮಾಡಿಸೋ ಜವಾಬ್ದಾರಿ ನಂದು. ನೀವು ಅದ್ರ ಬಗ್ಗೆ ಎಲ್ಲನೂ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಆರಾಮಾಗಿರ್ರಿ. ಆಗಿದ್ದಾಯ್ತು. ನಿಮ್ಮ ಮಗಳಿಗೆ ನಾನು ಹೋಗ್ಬಿಟ್ಟು ಸಮಾಧಾನ ಮಾಡ್ತೀನಿ, ಸರಿನಾ? ಹೆಂಗಿದ್ರು ನಮ್ಮ ವಯಸ್ಸು ಹುಡುಗಿನೇ ಅಲ್ವಾ, ನಮಗೂ ಅರ್ಥ ಆಯ್ತದೆ ನೋವೇನು ಅಂತ ಹೇಳ್ಬಿಟ್ಟು. ನಾನು ಹೋಗ್ಬಿಟ್ಟು ಇವಾಗ ಸಮಾಧಾನ ಮಾಡಿದ್ರೆ ನಿಮ್ಮ ಮಗಳು ಸಮಾಧಾನ ಆಯ್ತಾಳೆ. ನಾನು ಹೋಗ್ಬಿಟ್ಟು ಮಾತಾಡ್ತೀನಿ, ನೀವು ಸುಮ್ಕಿರ್ರಿ. ನೀವೇನು ಯೋಚನೆ ಮಾಡಬೇಡಿ, ನೋಡ್ತಿರ್ರಿ. ನಾನು ಹೋಗಿ ಮಾತಾಡಿದ್ಮೇಲೆ ನಿಮ್ಮ ಮಗಳು ಖುಷಿಯಾಗಿರ್ತಾಳೆ. ನಾನು ಹಂಗೆ ಎಲ್ರಿಗೂ ಧೈರ್ಯ ಹೇಳ್ತೀನಿ. ನಮ್ಮ ಪೊದ್ದುಗೆ ಉಗುರು ಕೊಟ್ರೆ ಹಂಗೈನೇ ನುಂಗ್ಬಿಡ್ತಾಳೆ. ಪರವಾಗಿಲ್ಲ. ಈ ವಯ್ಯ ಇವ್ರವ್ರಿಗೆಲ್ಲನೂ ಅವ್ರ ಕಡೆಯವ್ರಿಗೆಲ್ಲ ಓಟ್ ಹಾಕು ಅಂದ್ರೂ ಹೆಂಗೋ ಪೊದ್ದು ಡಾರ್ಲಿಂಗ್ ಅವ್ರ ಅತ್ತೆಗೆ ಓಟ್ ಬೀಳ್ತವೆ. ತುಂಬ ಉಪಕಾರ ಆಯ್ತದ ಕಣವ. ನನ್ನ ಮಗಳು ಹೋಗ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ಹೋಗವ. ನಿನ್ನಿಂದ ತುಂಬ ಉಪಕಾರ ಆಯ್ತದೆ. ಅದು ಸರಿ, ನೀನು ನಿಮ್ಮ ಅತ್ತೆನ ಎಲೆಕ್ಷನ್ ನಿಲ್ಸಿದೀಯಂತಲ್ವಾ? ನೀವು ಗೊತ್ತಿಲ್ದಿರೋದು ಏನೈತಿ, ನಾನು ನಿಲ್ಸಿದ್ದೀನಿ ನಮ್ಮ ಅತ್ತೆನ. ಆದ್ರೆ ಗೆಲ್ತಾರೆ ಮಾಡ್ತಾರೆ ಅಂತ ಏನು ನಿಲ್ಸಿಲ್ಲ. ಆ ಭದ್ರಮ್ಮಂಗೆ ಅಹಂಕಾರ ಶಾನೆ ಅಲ್ವಾ ಗೌಡ್ರೆ? ಆ ಭದ್ರಮ್ಮನ ಅಹಂಕಾರನ ಮುರಿದು ಬಿಸಾಕ್ಬೇಕು ಅಂತ ನೆನೆಯ ನಾನಂತೂ ನಿಲ್ಸಿರೋದು. ಯಾಕಮ್ಮ ಗೆಲ್ಲಕ್ಕಿಲ್ಲ? ನಿಮ್ಮ ಅತ್ತೆ ಯಾಕೆ ಗೆಲ್ಲಕ್ಕಿಲ್ಲ? ನಿಮ್ಮ ಅತ್ತೆಗೆ ಏನಿದ್ರು ಸಹಾಯನ ನಾನು ಮಾಡ್ತೀನಿ ಕಣವ. ನೀನ್ ತಲೆ ಕೆಡ್ಸ್ಕೊಬೇಡ. ಭದ್ರಮ್ಮ ನನಗೆ ಸರಿಯಾಗಿ ಆಪಿ ಕೂದ್ಲಲ್ಲ, ನಾನು ಅವಳಿಗೆ ಸರಿಯಾಗಿ ಇಕ್ತೀನಿ. ಇವಾಗ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಆಸೆ ಇಟ್ಕೊಂಡವಳೆ. ಆದ್ರೆ ಒಂದೇ ಕಿತನೆನಿಯ ಅವಳ ಆಸೆ ಎಲ್ಲನೂ ಹಂಗೆ ನೀರಾಗ ಹೋಮ ಮಾಡ್ದಂಗೆ ಬಿಟ್ಬಿಡ್ತೀನಿ. ನೋಡ್ತಾ ಇರು ನಾನು ಏನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಆ ಮನೆಯಾಳಿಗಿಷ್ಟು ನೋಡು. ನೀನ್ ತಲೆ ಕೆಡ್ಸ್ಕೊಬೇಡ. ನನ್ನ ಕಡೆ ರೋಟ್ ಎಲ್ಲನೂ ನಿಮ್ಮ ಕಡೆಗೆ ನೆನಿಯ, ನಿಮ್ಮ ಅತ್ತೆ ಕಡೆಗೆ ನಾನು ಹಾಕಿಸ್ತೀನಿ. ನೀನ್ ತಲೆ ಕೆಡ್ಸ್ಕೊಬೇಡ, ಆರಾಮಾಗಿರು. ನನಗೆ ಎಷ್ಟು ಹೊಟ್ಟೆ ಉರಿತಾಯ್ತೋ ಆ ಭದ್ರಮ್ಮನೂ ಹಂಗೆ ಸರಿಯಾಗಿ ಹೊಟ್ಟೆ ಉರ್ಕೋಬೇಕು. ಅದೇನೇ ನನ್ನ ಆಸೆ. ಆಯ್ತು ಗೌಡ್ರೆ, ಆದ್ರೆ ನೀವು ತಪ್ಪು ತಿಳ್ಕೊಬೇಡಿ.
ನಾನು ಓಟ್ ಕೇಳೋಕ್ಕೋಸ್ಕರ ನಿಮ್ಮ ಮನೆ ಹತ್ರ ಬಂದೆ, ಇನ್ಯಾವುದೋ ಉದ್ದೇಶ ಇಟ್ಕೊಂಡು ಬಂದೆ ಅಂತ ನೀವು ದಯವಿಟ್ಟು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ. ನಾನು ಯಾವ ಉದ್ದೇಶಕ್ಕೂ ಬರಲಿಲ್ಲ. ನಾನು ಏನಿದ್ರು ಸುಮ್ಮನೆ ನಿಮಗೂ ನಿಮ್ಮ ಮಗಳನ್ನೂ ಸಮಾಧಾನ ಮಾಡೋಕ್ಕೆ ಅಂತ ಅಷ್ಟೇನೇ ಬಂದಿದ್ದು. ಆಮೇಲೆ ನೀವು ತಪ್ಪು ತಿಳ್ಕೊಂಡು ಅಯ್ಯೋ ಏನೋ ಎಲ್ಲ ನನ್ನ ಓಟುಗಳು ಕೇಳಕ್ಕೆ ಬಂದವಳೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ನಾನು ಹೋಗ್ಬಿಟ್ಟು ನಿಮ್ಮ ಮಗಳಿಗೆಲ್ಲ ಸಮಾಧಾನ ಮಾಡಿ ಹೊಸಿ ಬುದ್ಧಿ ಹೇಳ್ಬಿಟ್ಟು ಹೊರಡ್ತೀನಿ, ಸರಿನಾ? ಓಟ್ ಹಾಕೋದು ಬಿಡೋದು ಎಲ್ಲನೂ ನಿಮಗೆ ಬಿಟ್ಟಿದ್ದು ಅಷ್ಟೇನೆ. ಇಲ್ಲ ಕಣಮ್ಮ, ಈಗಿತ ಆಗಿದ್ದಾಗ್ಲಿ ಹೋಗಿದ್ದೋಗ್ಲಿ ಏನಾರ ಆಗ್ಲಿ, ಈಗಿತ ನಮ್ಮ ಓಟುಗಳೆಲ್ಲನೂ ನಿಮ್ಗೆ ನೆನೆಯ. ನೀನ್ ತಲೆ ಕೆಡಿಸ್ಕೊಬೇಡ. ಓಟೆಲ್ಲ ಹೆಂಗೆ ನಿಮ್ಮ ಅತ್ತೆಗೆ ಬೀಳಿಸ್ತೀನಿ ಅಂತ ನೋಡ್ತಾ ಇರು. ನನ್ನ ಕಡೆ ಎಷ್ಟಾಯ್ತದ ಅಷ್ಟು ಪ್ರಯತ್ನ ಪಟ್ಟು ನಮ್ಮ ಕಡೆ ಓಟ್ ಎಲ್ಲನೂ ನಿಮ್ಗೆ ಹೆಂಗೆ ಬೀಳಂಗ್ ಮಾಡ್ತೀನಿ, ಸರಿನಾ? ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಅವಳು ಅದೇನ್ ಮಾಡ್ಕೊಂತಾಳೋ ಮಾಡ್ಕೊಂಡ್ಲಿ, ನಾನು ಮನೆ ಮುಂದಕ್ಕೆ ಬಂದು ಕಿತ್ತಾಡ್ಲಿ, ನಾನು ನೋಡ್ಕೊಂಡೇ ಬಿಡ್ತೀನಿ ಅದೇನ್ ಮಾಡ್ತಾಳೆ ಅಂತ. ಅಯ್ಯೋ, ಜಗಳ ಎಲ್ಲ ಯಾಕೆ ಗೌಡ್ರೆ? ಸರಿ, ಪಾಪ ನಿಮ್ಮ ಮಗಳು ಎಷ್ಟು ಬೇಜಾರು ಮಾಡ್ಕೊಂಡವಳು, ಏನು ಕತೆಯೋ. ನನಗಂತೂ ಪಾಪ ಬೇಜಾರಾಯ್ತೈತೆ. ಒಳಗಡೆ ಹೋಗ್ಬಿಟ್ಟು ಸಮಾಧಾನ ಮಾಡ್ಬಿಟ್ಟು ಬರ್ತೀನಿ. ನಾನು ಬಂದಿದ್ದೆ ಅದಕ್ಕೆ ಅವಳಿಗೊಂಚೂರು ಸಮಾಧಾನ ಮಾಡೋಣ ಅಂತ. ಆದರೆ ನೀವು ಎಲೆಕ್ಷನ್ ವಿಷಯ ಎಲ್ಲ ಎತ್ಬಿಟ್ಟು ಮಾತಾಡ್ಬಿಟ್ರಿ. ಪರವಾಗಿಲ್ಲ ಬಿಡಿ, ನಾನು ಹೋಗ್ಬಿಟ್ಟು ಇವಾಗ ಸಮಾಧಾನ ಮಾಡ್ಬಿಟ್ಟು ಬರ್ತೀನಿ, ಸರಿನಾ? ಹೇಳವ ಹುಸಿ ಬುದ್ಧಿ ಹೇಳೋಗವ, ಬೇಜಾರು ಮಾಡ್ಕೊಂಡವಳು. ಈ ಕಿತ ಮಾತ್ರ ನಾನು ಜಯಕ್ಕನ್ ಕಡಿಕೆ ನೀ ಸಪೋರ್ಟ್ ಮಾಡ್ತೀನಿ. ಆ ಬುದ್ರಿಗೆ ಕಿತ ದೊಡ್ಡ ನಾಮನೇನಿಯ. ಆ ಬುದ್ರಿಗೆ ನಾನಂತೂ ಸಪೋರ್ಟ್ ಮಾಡಕ್ಕಿಲ್ಲ. ಇಷ್ಟು ದಿನ ಮಾಡಿ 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 ಸಾಕಾಗಿ ಹೋಗ್ಬಿಟ್ಟೈತೆ ನನಗಂತೂ. ಥೂ, ಇನ್ ಮಾಡೋದಿಲ್ಲ ಬಿಡು, ನನಗೆ ಬೇಜಾರು ಮಾಡ್ಬಿಟ್ಲಲ್ಲ. ಅಂತೂ ಇಂತೂ ನನ್ನ ಪಿಲಾನು ಸಕ್ಸಸ್ ಆಯ್ತು ಅಂತ ಆಯ್ತು. ಪೊದು ಡಾರ್ಲಿಂಗ್, ನಾನು ಇರ್ತೀನಿ ಬಿಡು ನಿನ್ನ ಸಪೋರ್ಟ್ಗೆ. ಯಾವಾಗೂ ನಿನ್ನ ಸಪೋರ್ಟಿಗೆ ನಾನು ಇದ್ದೇ ಇರ್ತೀನಿ. ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ.